ಹೆಲೋ. ಸೊ ಇದು ಒಂದು ರ್ಯಾಂಡಮ್ ಆದ ಒಂದು ಸ್ಟೋರಿ. ಓಕೆ, ಸೊ ಈ ಸೀರೀಸ್ ಬಂದುಬಿಟ್ಟು ನಾನು ಹೊಸದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಅದರಲ್ಲಿ ಎಪಿಸೋಡ್ 1 ಅಂತಲೇ ಇಟ್ಕೊಳ್ಳೋಣ. ಸೊ ಏನು ಸ್ಟೋರಿ ಇದು, ಈ ಒಂದು ಎಪಿಸೋಡಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ ಅಂದರೆ, ಸೊ ನಾನು ಒಂದು ದಿನದಲ್ಲಿ ಏನಿಲ್ಲ ಅಂದ್ರೂ ಒಂದು 10ರಿಂದ ಒಂದು 14-15 15 ಮೊಟ್ಟೆವರೆಗೂ ತಿಂತೀನಿ. ಓಕೆ, ಇಟ್ಸ್ 15-16 ಎಗ್ಸ್ ವಿಚ್ ಐ ಕನ್ಸ್ಯೂಮ್ ಪರ್ ಡೇ. ಓಕೆ, ಸೊ ಈ ಥರ ನಾನು ಕನ್ಸ್ಯೂಮ್ ಮಾಡೋದ್ರಿಂದ ಜಾಸ್ತಿ ಜನದ ಡೌಟ್ ಏನಿರುತ್ತೆ ಅಂದರೆ, ಸೊ ನಾನು ಇಷ್ಟು ಎಗ್ ತಿಂತಾ ಇದ್ದೀನಲ್ಲ, ಸೊ ಇನ್ ಕೇಸ್ ನನಗೆ ಕೊಲೆಸ್ಟ್ರಾಲ್ ಆಗ್ಬೋದು, ಇಲ್ಲ ಹಾರ್ಟ್ ಅಟ್ಯಾಕ್ ಬರ್ಬೋದು, ಕಿಡ್ನಿ ಫೇಲಿಯರ್ ಆಗ್ಬೋದು, ಇದೆಲ್ಲ ಆಗಿಬಿಡುತ್ತೆ ಅಂತ ಜಾಸ್ತಿ ಜನ ಬಂದುಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅದು ಮಾತ್ರ ಇಲ್ಲ, ಸೊ ರೀಸೆಂಟಾಗಿ ನಾನೊಂದು ಅಂಗಡಿದಲ್ಲಿ ನಾನು ರೆಗ್ಯುಲರಾಗಿ ಎಲ್ಲಿ ಎಗ್ಸ್ ಅನ್ನೋದನ್ನು ತೊಗೊತೀನಿ, ಮೊಟ್ಟೆಗಳು ಅನ್ನೋದನ್ನ ಪರ್ಚೇಸ್ ಮಾಡ್ತೀನೋ, ಸೊ ಅಲ್ಲಿ ತಗೊತಾ ಇರೋವಾಗ ಸೊ ಅಲ್ಲಿ ಇನ್ನೂ ಒಬ್ಬ ವ್ಯಕ್ತಿ ಇದ್ದರು. ಆ ವ್ಯಕ್ತಿ ಹೆಸರು ಬೇಡ. ಸೊ ಅವರೊಂದು ಒಬೀಸ್ ಪರ್ಸನ್ ಆಗಿದ್ದರು, ಸ್ವಲ್ಪ ದಪ್ಪಕ್ಕೆ ಒಂಥರ ಇದ್ದರು. ಓಕೆ, ಸೊ ಅವ್ರು ನಮ್ಗೆ ಗೊತ್ತಿರೋವರೇ, ಒಂದು ಆಲ್ಮೋಸ್ಟ್ ಒಂದು 5 ವರ್ಷ, ಒಂದು 6 ವರ್ಷದಿಂದ ಗೊತ್ತಿರೋರಂತ ಇಟ್ಕೊಂಡು ನಾನು ಅದಕ್ಕೂ ಹಿಂದೆಯಿಂದನೇ ಗೊತ್ತು. ಬಟ್ ಅವರ ಬಾಡಿ ಕಾಂಪೋಸಿಷನ್ ಬಂದುಬಿಟ್ಟು ಒಬೀಸ್ ಆಗಿತ್ತು. ಅವರು ಏನು ಕಂಪ್ಲೇಂಟ್ ಮಾಡ್ತಿದ್ರು ಅಂದರೆ, ಅವ್ರ ಮಕ್ಳು 2 ಜನ ಇದ್ದಾರೆ. ಸೊ ಅವ್ರು ಆ್ಯಕ್ಚುಲಿ ಒಬೀಸ್ ಆಗಿದ್ದರು. ಅವ್ರು ಕೂಡ ಅದೇ ಥರ ಇದ್ದರು. ಒಬೀಸ್ ಅಂದರೆ ದಪ್ಪಗಿರ್ತಾರಲ್ಲ, ಸೊ ಅದೇ ಥರ ಅವರು ಇದ್ದರು. ಸೊ ಆ ಥರ ಇರುವ ಒಂದು ಮಕ್ಕಳು ಒಂದು ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಮಾಡಿದ್ದಾರೆ. ಸೊ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ ಅಂದರೆ, ಸೊ ಫ್ಯಾಟಾಗಿ, ಚಬ್ಬಿಯಾಗಿ, ಒಂಥರ ನಡೆಯೋಕ್ಕೆ ಕಷ್ಟ ಓಡೋದಕ್ಕೆ ಕಷ್ಟ ಆಗ್ತಿದ್ದ ಆ ಥರ ಮಕ್ಕಳು ಸೊ ತುಂಬ ಚೆನ್ನಾಗಿ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಆಗಿದ್ದಾರೆ. ಸೊ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಸೊ ಎಕ್ಸಸೈಸ್ ಮಾಡ್ತಾರೆ. ನಾನು ಹೋಗೋ ಜಿಮ್ಗೆ ಅವರೇ ಬರ್ತಾರೆ. ಸೊ ಆ ಒಂದು ಜಾಗದಲ್ಲಿ ಅವರು ಎಕ್ಸಸೈಸ್ ಅನ್ನೋದನ್ನು ಮಾಡಿಕೊಂಡು ನ್ಯೂಟ್ರಿಷನ್ ಅನ್ನೋದನ್ನು ಫಾಲೋ ಮಾಡೋಕ್ಕೆ ತುಂಬ ಆಸೆಯಿಂದ ಜಾಸ್ತಿ ಎಗ್ಸ್ನ ಈಸ್ಕೊಡಿ ಅಂತ ಅವ್ರ ಅಪ್ಪ ಹತ್ರ ಕೇಳ್ತಾ ಇದ್ದಾರೆ. ಓಕೆ, ಸೊ ಆ ಥರ ಕೇಳೋವಾಗ ಸೊ ಅವ್ರ ಡ್ಯಾಡ್, ಓಕೆ, ಡ್ಯಾಡ್ ಈಸ್ ಸಮ್ವನ್ ಲೈಕ್ ಎಗ್ಸ್ ತಿನ್ನೋದ್ರಿಂದ ಜಾಸ್ತಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿಬಿಡುತ್ತೆ, ಸೊ ಮೊಟ್ಟೆ ತಿನ್ನೋದ್ರಿಂದ ನಮ್ಮ ಮಕ್ಕಳಿಗೆ ಏನಾದರೂ ಆಗಿಬಿಡುತ್ತೆ. ಸೊ ಈ ಒಂದು ಡೌಟ್ ಎಲ್ಲ ಪೇರೆಂಟ್ಸ್ಗೂ ಜಾಸ್ತಿ ಜನಗೆ ಇರುತ್ತೆ. ಓಕೆ, ಡೆಫಿನೆಟಾಗಿ ಇರುತ್ತೆ. ಐ ಅಗ್ರಿ ವಿತ್ ದ್ಯಾಟ್. ಆ ಥರ ಅವ್ರು ಕೇರ್ ಮಾಡಿಕೊಂಡು ಅವ್ರು ನನ್ನ ಹತ್ರ ಹೇಳ್ತಾ ಇದ್ದಾರೆ. ಸೊ ನಾನು ಹೇಳಿ ನೋಡಿಬಿಟ್ಟೆ ನನ್ನ ಮಕ್ಕಳಿಗೆ. ಸೊ ಇದು ಅಂಗಡಿದಲ್ಲಿ ನಡೀತಾ ಇರೋ ಸ್ಟೋರಿ ಇದು. ನಾನು ಹೇಳಿ ನೋಡಿಬಿಟ್ಟೆ ಮಕ್ಕಳಿಗೆ, ಬಟ್ ಯಾರು ಕೇಳೋ ಥರ ಇಲ್ಲ. ಓಕೆ, ಸೊ ಅವ್ರಿಗೆ 6 ಕೇಸ್ ಆಫ್ ಎಗ್ಸ್ ಅನ್ನೋದನ್ನು ನಾನು ಈಸ್ಕೊಟ್ಟಿದ್ದೀನಿ. ಸೊ ಅದನ್ನು ಅವರು ಈಗ ತಿಂತಾ ಇದ್ದಾರೆ. ಸೊ ಇದು ಸರಿ ಆಗಲ್ಲ. ನಾನು ಡಾಕ್ಟ್ರ್ ಹತ್ರ ಕೂಡ ನಾನು ಹೋಗಿ ಕರ್ಕೊಂಡೋಗಿ ಅವ್ರಿಗೆ ನಾನು ಮಾತಾಡಿಸಿ ನಾನು ಡಾಕ್ಟ್ರ್ ಹತ್ರ ಕೂಡ ಹೇಳಿಬಿಟ್ಟೆ. ಸೊ ಪ್ರೋಟೀನ್ ಒಂದು ರೇಂಜಿಗೆ ಮೇಲೆ ತೊಗೊಂಡ್ರೆ ತುಂಬಾ ಡೇಂಜರಸ್ಸು. ಸೊ ಇದನ್ನೆಲ್ಲ ಕನ್ಸ್ಯೂಮ್ ಮಾಡಬಾರ್ದು ಅಂತ ಅವರೇ ಹೇಳಿದ್ರು. ಓಕೆ, ಸೊ ಆ ಒಂದು ಪರ್ಸನ್, ಲೈಕ್ ನಾನು ಯಾರನ್ನ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಈಸ್ ದ ಒಬೀಸ್ ಪರ್ಸನ್. ಒಬೀಸ್ ಅಂದರೆ ಅವ್ರಿಗೆ ಒಂದು ಹೆಸರು ಇಡೋಣ ಬೇಡ, ಹೆಸರು ಬೇಡ. ಸೊ ಇವರು ಅಪ್ಪ ಕ್ಯಾರೆಕ್ಟರ್ ಹೇಳ್ತಾ ಇದ್ದಾರೆ. ಅವ್ರು ನನ್ನ ಹತ್ರ ಹೇಳಿದ್ರು. ಸೊ ನಾನಲ್ಲೇನು ಮಾತಾಡಿಲ್ಲ. ಓಕೆ, ಇವ್ರಿಗೆ ಎಷ್ಟೇ ಹೇಳಿ ಅರ್ಥ ಮಾಡಿಸಿದ್ರು ಅದು ಆಗಲ್ಲ. ಬಿಕಾಸ್ ದೇ ಆಲ್ರೆಡಿ ಫಿಕ್ಸ್ಡ್ ಇನ್ ದೇರ್ ಮೈಂಡ್. ಸೊ ಮೊಟ್ಟೆ ಅಂದರೆ ಕೊಲೆಸ್ಟ್ರಾಲ್, ಸೊ ಆ ಯೋಗ್ ತಿನ್ನೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಅವ್ರು ಫಿಕ್ಸ್ ಆಗಿಬಿಟ್ರು. ಸೊ ಅಲ್ಲಿ ಅವರು, ನಾನೊಂದು 30 ಎಗ್ ಆರ್ಡ್ರ್ ಮಾಡಿದೆ, ನಾನು ತಗೊಂಡೆ, ನಾನು ಬಂದುಬಿಟ್ಟೆ. ಓಕೆ, ಸೊ ಐ ಕೇಮ್ ಬ್ಯಾಕ್. ಸೊ ಈಗ ಕ್ವಶನ್ ಏನು ಅಂದರೆ, ಸೊ ಈಗ ಅವ್ರು ಕೇಳಿರೋ ಕ್ವಶನ್ಗೆ ನಾನು ನಿಮ್ಮ ಹತ್ರ ಡೀಟೇಲಾಗಿ ಆನ್ಸರ್ ಅನ್ನೋದನ್ನು ಮಾಡ್ತೀನಿ. ಸೊ ಏನು ಎಗ್ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ, ಸೊ ಎಷ್ಟು ಎಗ್ ತಿಂದರೆ ಸೇಫು, ಸೊ ಅದರಿಂದ ಏನೇನೆಲ್ಲ ಯೂಸ್ ಇದೆ ಅನ್ನೋದನ್ನು ನಾನಿಲ್ಲಿ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇದರಲ್ಲಿ ಜಾಸ್ತಿ ಸೈಂಟಿಫಿಕ್ಕಾಗಿ ನಾನು ಡಿಸ್ಕಸ್ ಮಾಡ್ಕೊಂಡು ಈ ವಿಡಿಯೋನ ತುಂಬ ಲೆಂತಿಯಾಗಿ ಹೇಳ್ಕೊಂಡು ಹೋಗ್ಬೋದು. ಬಟ್ ಐ ಟ್ರೈ ಟು ಕೀಪ್ ಇಟ್ ಆ್ಯಸ್ ಶಾರ್ಟ್ ಆ್ಯಸ್ ಪಾಸಿಬಲ್. ಸೊ ಪಾಯಿಂಟಿಗೆ ಮಾತಾಡ್ತೀನಿ. ಇದಕ್ಕೆ ಹಿಂದೆ ನಾನು ಬಂದುಬಿಟ್ಟು ಒಂದು ಸ್ಟೋರಿನ ಡೆವಲಪ್ ಮಾಡಿದೆ. ಓಕೆ, ಸೊ ನೀವು ಏನಾಯಿತು ಅನ್ನೋದು ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಈಗ ನಾನು ಏನು ಮಾತಾಡ್ತೀನಿ ಅಂದರೆ, ಸೊ ಎಗ್, ಓಕೆ, ಒಂದು ಮೊಟ್ಟೆ, ಓಕೆ, ಕೋಳಿ ಮೊಟ್ಟೆ. ಸೊ ಈ ಒಂದು ಎಗ್ಗಲ್ಲಿ ಇರುವ ಒಂದು ನ್ಯೂಟ್ರಿಯೆಂಟ್ಸ್, ಓಕೆ, ಸೊ ಬೇರೆ ಯಾವುದೇ ಒಂದು ಜಾಗದಲ್ಲಿ ನಿಮಗೆ ಸಿಗಲ್ಲ. ಒಂದು ಎಗ್ಗಲ್ಲಿ 7 ಗ್ರಾಮ್ಸ್ ಆಫ್ ಪ್ರೋಟೀನ್ ಅನ್ನೋದು ಡೆಫಿನೆಟಾಗಿ ನಿಮ್ಗೆ ಸಿಗುತ್ತೆ. ಒಂದು 10 ಎಗ್ ತಿಂದರೆ ಆರಾಮಾಗಿ 70 ಗ್ರಾಮ್ಸ್ ಆಫ್ ಪ್ರೋಟೀನ್ ಸಿಗುತ್ತೆ. ಸೊ ದಟ್ ಈಸ್ ಅ ಗುಡ್ ಸೋರ್ಸ್ ಆಫ್ ಪ್ರೋಟೀನ್ ವಿಚ್ ಯುವರ್ ಬಾಡಿ ಕ್ಯಾನ್ ಟೇಕ್. ಓಕೆ, ಆರಾಮಾಗಿ ತೊಗೊಬೋದು. 10ರಿಂದ 15, 30, ನನಗೆ ತಿಳಿದವರೆಲ್ಲ 30 ಎಗ್ ತಿನ್ನೋರೇ ಇದ್ದಾರೆ ನನ್ನ ಒಂದು ಕಮ್ಯುನಿಟಿದಲ್ಲಿ. ಬಟ್ ನೀವು ಏನಕ್ಕೆ ತಗೊತಾ ಇದ್ದೀರಾ, ಓಕೆ, ಅದ್ರ ಜೊತೆ ಏನಾದರೂ ತೊಗೊತಾ ಇದ್ದೀರಾ ಅನ್ನೋದು ಮ್ಯಾಟರ್. ಸೊ ಕೊಲೆಸ್ಟ್ರಾಲ್ ಅನ್ನೋದು ಡೈರೆಕ್ಟಾಗಿ ಅನಿಮಲ್ ಫ್ಯಾಟ್ಸ್ಗೆ ರಿಲೇಟ್ ಆಗಿರೋದು
ಅಲ್ಲ. ಸೊ ನೀವು ತಿಂತಾರೋ ಅನದರ್ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸಿಂದ ಬರೋದು. ಸೊ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಆದರೆ ಸೊ ಅದು ಎನರ್ಜಿ ಜಾಸ್ತಿ ಕೊಡುತ್ತೆ. ಎನರ್ಜಿ ಜಾಸ್ತಿ ಆಗೋದ್ರಿಂದ ನಿಮ್ಮ ಬಾಡಿದಲ್ಲಿ ಅದು ಎಲ್ಲಾದರೂ ಸ್ಟೋರ್ ಆಗಬೇಕಲ್ಲ. ಸೊ ಆ ಥರ ಅದು ಎಲ್ಲಿ ಸ್ಟೋರ್ ಆಗುತ್ತೆ ಅಂದರೆ ನಿಮ್ಮ ಫ್ಯಾಟ್ ಸೆಲ್ಸಲ್ಲಿ ಸ್ಟೋರ್ ಆಗುತ್ತೆ, ನಿಮ್ಮ ಲಿವರ್ ಆ್ಯಂಡ್ ಮಸಲ್ಸಲ್ಲಿ ಸ್ಟೋರ್ ಆಗುತ್ತೆ. ಬಟ್ ಅಷ್ಟು ಸ್ಟೋರ್ ಆಗೋ ಕೆಪಾಸಿಟಿ ಇಲ್ಲ ಆ ಒಂದು ಟ್ಯಾಂಕಲ್ಲಿ. ಓಕೆ, ಸೊ ಅದು ನಿಮ್ಮ ಫ್ಯಾಟ್ ಸೆಲ್ಸಲ್ಲಿ ಸ್ಟೋರ್ ಆಗೋದ್ರಿಂದ ಈ ಫ್ಯಾಟ್ಸ್ ಟಿಶ್ಯೂಸ್ ಜಾಸ್ತಿ ಆಗೋದ್ರಿಂದ ನಿಮ್ಮ ಒಂದು ಬಾಡಿ ವೆಯ್ಟ್ ಜಾಸ್ತಿ ಆಗುತ್ತೆ. ಬಾಡಿ ವೆಯ್ಟ್ ಅನ್ಪ್ರೊಡಕ್ಟಿವ್ ವೆಯ್ಟ್ ಅಂತ ಕರಿತೀವಿ, ಇದನ್ನು ಫ್ಯಾಟ್ ಸೆಲ್ಸ್ನ ಅನ್ಪ್ರೊಡಕ್ಟಿವ್ ವೆಯ್ಟ್ ಅಂತೀವಿ. ಸೊ ಈ ಒಂದು ಅನ್ಪ್ರೊಡಕ್ಟಿವ್ ವೆಯ್ಟ್ ಬಂದುಬಿಟ್ಟು ಜಾಸ್ತಿ ಆಗೋದ್ರಿಂದ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ನಿಮಗೆ ನಡೆಯೋದಕ್ಕೆ ಕಷ್ಟ ಆಗೋದು, ನಮ್ಮ ಬ್ರೆತ್ಗೆ ಜಾಸ್ತಿ ಕಷ್ಟ ಆಗೋದು, ಉಸಿರಾಟಕ್ಕೆ ಕಷ್ಟ ಆಗೋದು. ಸೊ ನೀವು ನಾರ್ಮಲಾಗಿ ಜನರು ಮಾಡೋ ಕೆಲಸ ಎಲ್ಲ ನೀವು ಮಾಡೋಕ್ಕಾಗಲ್ಲ. ನಿಮ್ಮ ಒಂದು ಡಯಟ್ರಿ ರೀಕಾಲ್ನ ನೀವು ನೋಡಿದ್ರೆ ಮೋಸ್ಟ್ ಆಫ್ ದ ಟೈಮ್ ನಮ್ಮ ಇಂಡಿಯನ್ಸ್ ಸ್ಪೆಷಲಿ ಎವ್ರಿ ಒನ್ ಕನ್ಸ್ಯೂಮ್ಸ್ ಕಾರ್ಬೋಹೈಡ್ರೇಟ್ ರಿಚ್ ಫುಡ್ಸ್ನೇ ನಾವು ತಗೊತಾ ಇರ್ತೀವಿ. ಪ್ಲಸ್ ಫಿಸಿಕಲ್ ಆ್ಯಕ್ಟಿವಿಟಿ ಅಷ್ಟು ಇಲ್ಲವೇ ಇಲ್ಲ. ನಮ್ಮ ಹತ್ರ ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟಿ ಅಷ್ಟಿಲ್ಲ. ನಾನು ರೆಗ್ಯುಲರಾಗಿ ಹೇಳ್ತೀನಿ, ಬ್ಯುಸಿ ಪ್ರೊಫೆಷ್ನಲ್ಸ್. ಸೊ ಊರ ಕಡೆ ಎಕ್ಸಸೈಸ್ ಮಾಡೋರು, ಊರ ಕಡೆ ವ್ಯವಸಾಯ ಮಾಡೋರು, ಸೊ ದೇ ಆರ್ ಆಬ್ಸಲ್ಯೂಟ್ಲಿ ಫೈನ್. ಸೊ ಅವ್ರಿಗೇನು ಆಗಲ್ಲ. ಬಟ್ ಅವ್ರಿಗೂ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಬಿಕಾಸ್ ಆಫ್ ಡಯಟ್ರಿ ರೀಕಾಲ್. ಸೊ ಕರೆಕ್ಟಾಗಿ ನಾವು ಬಂದುಬಿಟ್ಟು ಫುಡ್ ಅನ್ನೋದನ್ನ ಕನ್ಸ್ಯೂಮ್ ಮಾಡ್ತಿಲ್ಲ. ಸೊ ಆಲ್ 3 to 4 ಮೀಲ್ಸ್ ನಾವೇನು ತೊಗೊತೀವೋ ಸೊ ಎಲ್ಲ ಮೀಲ್ಸು ಹೈಲಿ ರಿಚ್ ಇನ್ ಕಾರ್ಬೋಹೈಡ್ರೇಟ್. ಸೊ ಇದು ನಮ್ಮ ಬಾಡಿಗೆ ಬೇಕಾಗಿರೋದಕ್ಕಿಂತ ಜಾಸ್ತಿ ಎನರ್ಜಿನ ಪ್ರೊಡ್ಯೂಸ್ ಮಾಡ್ತಿದೆ. ಸೊ ಇದರಿಂದ ನಿಮಗೆ ಬಂದುಬಿಟ್ಟು ಆ ಒಂದು ಪ್ರಾಬ್ಲಮ್ಸ್ ಎಲ್ಲ ಆಗ್ತಿದೆ. ಬ್ಯಾಕ್ ಟು ದ ಟಾಪಿಕ್ಸ್, ಎಗ್ಗೆ ಬಂದರೆ, ಸೊ ಎಗ್ಗಲ್ಲಿ 7 grams ಆಫ್ ಪ್ರೋಟೀನ್ ಇದೆ. ನಾನು ಬೇರೆ ಎಗ್ಸ್ನೇ ತಿಂತೀನಿ. ಓಕೆ, ಸೊ ಟಿಪಿಕಲಾಗಿ ಇವಾಗ ಒಂದು ಮೀಲ್ ನೀವು ಕನ್ಸ್ಯೂಮ್ ಮಾಡ್ತಿದ್ದೀರಾ ಅಂದರೆ ಅದರಲ್ಲಿ ಎಗ್ಗು ಒಂದು ಸೈಡ್ ಡಿಶ್ ಆಗಿರುತ್ತೆ. ಒಂದು ಅಷ್ಟು ರೈಸ್ ಇರುತ್ತೆ, ಸೊ ಅನ್ನ ಇರುತ್ತೆ, ಸಾಂಬಾರು ಇರುತ್ತೆ. ಸೊ ಎಗ್ಗು ಒಂದು 2 ಇರುತ್ತೆ ಮ್ಯಾಕ್ಸಿಮಮ್, ಅಷ್ಟೇ. 2 ಇಲ್ಲ 3 ಅಂದರೆ ಜಾಸ್ತಿ. ಸೊ ಈ ಥರ ಕನ್ಸ್ಯೂಮ್ ಮಾಡ್ತೀರಾ. ಓಕೆ, ಈ ಥರ ಕನ್ಸ್ಯೂಮ್ ಮಾಡಿದ್ರೆ ನೀವು ಜಾಸ್ತಿ ತಿನ್ನೋದಕ್ಕೆ ಆಗಲ್ಲ. ಒಂದು 5 ಎಗ್ಸ್ನ ಹೋಲ್ ಎಗ್ಸ್ನ ನೀವು ಫಸ್ಟು ಮೀಲಾಗಿ ತಗೊಂಡು ಸೊ ನಿಮಗೆ ಮತ್ತೆ ಯಾವಾಗ ಹಸಿವಾಗುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟ್ ಸೆಕ್ಷನ್ ಬಂದು ಕಮೆಂಟ್ ಮಾಡಿ. ಬಟ್ ನೀವು ಏನೇ ಚೇಂಜ್ ಮಾಡೋದಕ್ಕಿಂತ ಮೊದಲು ಸೊ ಜಸ್ಟ್ ಅಬ್ಸರ್ವ್ ಆ್ಯಂಡ್ ಲರ್ನ್. ಓಕೆ, ಸೊ ಯಾವ ಥರ ಅದು ವರ್ಕ್ ಆಗುತ್ತೆ ಅನ್ನೋದು. ಸೊ ಇಟ್ಸ್ ಡೆನ್ಸ್ಡ್ ವಿತ್ ಹೈ ನ್ಯೂಟ್ರಿಷನ್. ಓಕೆ, ಸೊ ನೀವು ಆ ಕಡೆ ಯಾವ ಒಂದು ಕಂಡೀಷನಲ್ಲಿ ಇದ್ದೀರಾ ಅನ್ನೋ ಒಂದು ವಿಷಯ ನಮಗೂ ತಿಳಿಬೇಕು. ಸೊ ನಮಗೆ ತಿಳಿದ ಮೇಲೆ ನಾವು ಪರ್ಸ್ನಲೈಸ್ಡಾಗಿ ಗೈಡ್ ಮಾಡ್ತೀವಿ. ಸೊ ಇಟ್ಸ್ ಅ ಪೇಯ್ಡ್ ನ್ಯೂಟ್ರಿಷನಲ್ ಕೌನ್ಸಿಲಿಂಗ್, ನ್ಯೂಟ್ರಿಷನಲ್ ಸರ್ವಿಸಸ್ ಅಂತ ನಾವು ಹೇಳ್ಬೋದು. ಸೊ ಆ ಥರ ಸರ್ವಿಸಸ್ ಬೇಕು ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ಡೀಟೇಲ್ಸ್ ಕೊಡ್ತೀನಿ. ಸೊ ವಿ ಕ್ಯಾನ್ ಜಸ್ಟ್ ಗೆಟ್ ಟಾಕ್ ಟುವರ್ಡ್ಸ್ ಪರ್ಸ್ನಲಿ, ಓಕೆ, ಆನ್ ದಟ್ ರಿಲೇಟೆಡ್ ಟು ನಿಮ್ಮ ಒಂದು ನ್ಯೂಟ್ರಿಷನ್. ಓಕೆ, ಸೊ ಈಗ ನೀವು ತಿನ್ಬೋದಾ, ಎಗ್ ತಿನ್ಬೇಕಾ ತಿನ್ನಬಾರ್ದಾ ಅದನ್ನ ಮಾತ್ರ ಹೇಳಿ. ಅಂದರೆ ಆರಾಮಾಗಿ ತಿನ್ಬೋದು. ಅದ್ರ ಜೊತೆಗೆ ನೀವೇನು ತಿಂತಾ ಇದ್ದೀರಾ ಅನ್ನೋದು ಮತ್ತೆ ಮ್ಯಾಟರ್ ಆಗುತ್ತೆ. ಸೊ ಅಲೋನ್ ಎಗ್ಸ್ ನೀವು 10 to 15 ಎಗ್ಸ್ ಕೂಡ ನೀವು ತಿನ್ಬೋದು. ನಿಮಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್. 4 ಎಗ್ ತಿನ್ನೋದಕ್ಕೆ ಅವರ ಒಂದು ಅಪ್ಪ ಬಂದುಬಿಟ್ಟು ಕಂಪ್ಲೇಂಟ್ ಮಾಡಿದ್ರು. ನೀವು ಇನಿಷಿಯಲ್ ಸ್ಟೋರಿ ಅಬ್ಸರ್ವ್ ಮಾಡಿದರೆ ಗೊತ್ತಿರುತ್ತೆ. ಬಟ್ ಆಬ್ಸಲ್ಯೂಟ್ಲಿ ತಿನ್ಬೋದು. ಸೊ ಅದರಿಂದ ಕೊಲೆಸ್ಟ್ರಾಲ್ ಎಲ್ಲ ಏನೂ ಜಾಸ್ತಿ ಆಗಲ್ಲ. ಸೊ ಯಾವಾಗ ಜಾಸ್ತಿ ಆಗುತ್ತೆ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಪ್ರೋಟೀನ್ ಮತ್ತು ಫ್ಯಾಟ್ಸ್ ಬಂದುಬಿಟ್ಟು ಆರಾಮಾಗಿರುತ್ತೆ. ಜಾಸ್ತಿ ಜನ ಈ ಯೋಕ್ ಅನ್ನೋದನ್ನು ರಿಮೂವ್ ಮಾಡಿಬಿಟ್ಟು ಬರೀ ವೈಟ್ನ ತಿಂತಾ ಇರ್ತಾರೆ. ನಾನು ಅದೇ ಥರ ಮಾಡಿದೆ. ಸೊ ಅದು ಯಾವಾಗ ಆ ಥರ ಮಾಡ್ಬೋದು ಅಂತ ಹೇಳಿದ್ರೆ, ನಿಮಗೆ ಮ್ಯಾಕ್ರೋಸ್ ಫಿಕ್ಸ್ಡ್ ಆಗಿರುತ್ತೆ. ಇನ್ ಕೇಸ್ ನೀವೇನಾದರೂ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡ್ತಿದ್ದೀರಾ, ಯು ಆರ್ ಗೋಯಿಂಗ್ ಆನ್ ದ ಸ್ಟೇಜ್, ನಿಮ್ಮ ಪ್ರೋಟೀನ್ ಇಷ್ಟೇ ಇರಬೇಕು, ಕಾರ್ಬ್ಸ್ ಇಷ್ಟೇ ಇರಬೇಕು, ನಿಮ್ಮ ಕೋಚ್ ಆ ಥರ ಗೈಡ್ ಮಾಡಿದ್ದಾರೆ ಅಂದರೆ ಸೊ ಇಟ್ಸ್ ಅಪ್ ಟು ಯು ಆ್ಯಂಡ್ ಯುವರ್ ಕೋಚ್. ಸೊ ರೆಸ್ಪೆಕ್ಟ್ ಯುವರ್ ಕೋಚ್. ಸೊ ಅವ್ರು ಏನು ಹೇಳ್ತಾ ಇದ್ದಾರೋ ಅದನ್ನು ಕೇಳಿ. ಅವರು ನಿಮ್ಮ ಒಂದು ಗೋಲ್ಸ್ಗೆ ರಿಲೇಟೆಡ್ ಆಗಿ ಅವ್ರು ಏನಾದರೂ ಒಂದು ಡಿಸೈಡ್ ಮಾಡಿರ್ತಾರೆ. ಸೊ ಅದನ್ನು ಹಂಗೆ ಫಾಲೋ ಮಾಡಿ. ಅವ್ರಿಗೆ ಗೊತ್ತಿರೋದನ್ನು ಅವ್ರು ಹೇಳಿರ್ತಾರೆ. ಬಟ್ ಇನ್ ಕೇಸ್ ಯು ಆರ್ ಜನರಲ್ ಪರ್ಸನ್, ನಿಮಗೆಲ್ಲ ಆ ಥರ ಗೋಲ್ಸ್ ಎಲ್ಲ ಏನಿಲ್ಲ, ನ್ಯೂಟ್ರಿಷನ್ ಆನ್ ಪಾಯಿಂಟ್ ಆಗಿರಬೇಕು ಅಂದರೆ ಸೊ ಆರಾಮಾಗಿ ನೀವು ಒಂದು ಎಗ್ಸ್ ಅನ್ನೋದನ್ನು ಕನ್ಸ್ಯೂಮ್ ಮಾಡ್ಕೊಬೋದು. ಸೊ ಅದರಲ್ಲಿ ಏನು ಪ್ರಾಬ್ಲಮ್ ಆಗೋಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋಲ್ಲ, ಏನೂ ಆಗೋಲ್ಲ. ಇನಿಷಿಯಲಾಗಿ ಸ್ಟಾರ್ಟ್ ಮಾಡಿದಾಗ ಜಾಸ್ತಿ ಜನ ನನಗೆ ಕಂಪ್ಲೇಂಟ್ ಮಾಡೋದು ಅದೇ. ಸೊ ನಾನು ಇದನ್ನು ಮಾಡಿದೆ, ನನಗೆ ಗ್ಯಾಸ್ಟ್ರಿಕ್ ಆಗೋಯಿತು, ನನಗೆ ಈ ಪ್ರಾಬ್ಲಮ್ ಆಗೋಯಿತು, ಅದು ಆಗೋಯಿತು, ಇದಾಗೋಯಿತು ಅಂತಾರೆ. ಬಟ್ ಆ ಥರ ಆಗಲ್ಲ. ಸೊ ಯು ನೀಡ್ ಟು ಟೇಕ್ ಕೇರ್ ಅಬೌಟ್ ಇಟ್.
ಓಕೆ. ಸೊ ಅದು ಸ್ಟಾರ್ಟಿಂಗಲ್ಲಿ ಹಂಗೆ ಆಗುತ್ತೆ. ಸೊ ಯಾಕೆಂದರೆ ನಿಮ್ಮ ಬಾಡಿ ಬಂದುಬಿಟ್ಟು ಅದಕ್ಕೆ ಅಡ್ಯಾಪ್ಟ್ ಆಗಿರಲ್ಲ. ಸೊ ನಿಮ್ಮ ಬಾಡಿಗೆ ಅದು ಸೂಟ್ ಆಗಲ್ಲ ಇನಿಷಿಯಲಿ. ಸೊ ನೀವು ರಿಪ್ಲಿಕೇಟ್ ಮಾಡಿದ್ರೆ, ಏನೇ ಒಂದು ವಿಷಯ ಚೇಂಜ್ ಮಾಡಿದ್ರೆ ಬಾಡಿಗೆ ಅದು ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಸೊ ಅದರಿಂದ ಆ ಥರ ಆಗುತ್ತೆ. ಅದಕ್ಕೆ ಭಯಪಟ್ಟು ಜಾಸ್ತಿ ಜನ ಬಿಟ್ಟುಬಿಡ್ತಾರೆ. ಸೊ ಡೋಂಟ್ ಲೀವ್ ಇಟ್. ಓಕೆ. ಸೊ ಟ್ರೈ ಮಾಡ್ತಾನೆ ಇರಿ. ಸೊ ಯು ವಿಲ್ ಗೆಟ್ ದೇರ್. ಮೋರ್ ಡೀಟೇಲ್ಸ್ ನಿಮ್ಗೆ ಏನಾದರೂ ಡೌಟ್ಸ್ ಇದೆ, ಇನ್ನೂ ಏನಾದರೂ ತಿಳ್ಕೊಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹಾಕಿ. ಸೊ ಆದರೆ ನಾನು ಡೆಡಿಕೇಟೆಡ್ ಆಗಿರೋ ಒಂದು ವೀಡಿಯೋ ಅನ್ನೋದನ್ನು ನಾನು ಮೇಕ್ ಮಾಡ್ತೀನಿ. ಸೊ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು, ನಿಮಗೆ ಪರ್ಸ್ನಲಾಗಿ ಗೈಡ್ ಮಾಡಬೇಕಂದ್ರೆ ಕಾಂಟ್ಯಾಕ್ಟ್ ಟು ಬಿ ವಿತ್ ದ ಇನ್ಸ್ಟಾಗ್ರಾಮ್ ಐ ಡಿ ಕೆಳಗಡೆ ಇದೆ. ಸೊ ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ವಿ ಕ್ಯಾನ್ ಡಿಸ್ಕಸ್ ಓವರ್ ದೇರ್. ಸೊ ನಾನು ಇನ್ನೊಂದು ಇಂಪಾರ್ಟೆಂಟ್ ಆದ, ಬ್ಯೂಟಿಫುಲ್ ಆದ ಈ ಥರ ಒಂದು ಸ್ಟೋರೀಸ್ ನಾನು ಶೇರ್ ಮಾಡಬೇಕು ಅಂದ್ಕೊಂಡಿರೋ ಸ್ಟೋರೀಸ್ ಜೊತೆಗೆ ಬರ್ತೀನಿ. ಅಂಟಿಲ್ ದೆನ್ ಕೀಪ್ ವೇಟಿಂಗ್. ಆ್ಯಂಡ್ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂದರೆ ಮಾಡಿ. ಸೊ ದಟ್ ಐ ಕೀಪ್ ಕ್ರಿಯೇಟಿಂಗ್ ಎ ಬ್ಯೂಟಿಫುಲ್ ವೀಡಿಯೋಸ್ ಫಾರ್ ಯು. ಅಂಟಿಲ್ ದೆನ್ ಸಿ ಯು, ಬಾಯ್, ಟೇಕ್ ಕೇರ್.